ಇವ್ರನ್ನ ಇಟ್ಕೊಂಡು ಇವನು ಲೈಸೆನ್ಸ್ ತಗೊಂಡಾಗಿಂದ ಬಿಸಿನೆಸ್ ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ, ನಾನು ನೋಡಿದ ಪ್ರಕಾರ ಸೇಫ್ಟಿ ಮೆಜರ್ಸ್ ತಗೊಂಡಿಲ್ಲ, ಎಕ್ಸ್ಪ್ಲೋಸಿವ್ಸ್ಗೆ ಏನೇನು ಇರಬೇಕು ಸೇಫ್ಟಿ ಮೆಜರ್ಸ್ ತಗೊಂಡಿಲ್ಲ ಅಂತಕ್ಕಂಥದ್ದು ಒಂದು ಲೈಸೆನ್ಸು. ಆಮೇಲೆ ಗೋಡೌನ್ಗಳು ಕೂಡ ಆಥರೈಸ್ಡ್ ಆಗಿದೆಯಾ ಇಲ್ವೋ ಅಂತಕ್ಕಂಥದ್ದು ನೋಡಬೇಕು. ಯಾಕಂದ್ರೆ ಹಿಂದಿನವರೆಗೂ ಹಾಕೊಂಡಿದ್ದಾರೆ, ಆ ಹಿಂದಿನವರೆಗೂ ಕೂಡ ಲೈಸೆನ್ಸ್ ಇದೆಯಾ ಇಲ್ವಾ, ಅಲ್ಲಿವರೆಗೂ ಗೋಡೌನ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಕಾನೂನು ಪ್ರಕಾರ ಅವಕಾಶ ಮಾಡಿಕೊಟ್ಟಿದ್ರ ಇಲ್ವಾ, ದಟ್ ಈಸ್ ಟು ಬಿ ಲುಕ್ಡ್ ಇನ್ ಟು. ಬಿಕಾಸ್ ಹಿಂದ್ಗಡೆ ಸುಮಾರು 200 ಅಡಿ ಅಲ್ಲ, 200 ಅಡಿ ಅಲ್ಲಿವರೆಗೂ ಕೂಡ ಇದೆ. ಸೊ ಎಲ್ಲೂ ಕೂಡ ಫೈರ್ ಎಕ್ಸ್ಟಿಂಗ್ವಿಷರ್ ಆಗಲಿ ಇರ್ತಕ್ಕಂಥದ್ದಾಗಲಿ ಅವ್ಯಾವ್ದು ಏನು ಮಾಡ್ಕೊಂಡಿಲ್ಲ ಅವರು. ನಾನು ನೋಡಿದೆ, ಅಲ್ಲಿ ಎಲ್ಲೂ ಕಾಣಿಸ್ತಿಲ್ಲ ಅಲ್ಲಿ. ಸೊ ಟೋಟಲಿ ಮೇಲ್ನೋಟಕ್ಕೆ ನೋಡಿದ್ರೆ there is a negligence on the part of the license holder. ಯಾಕಂದ್ರೆ ಅವರು, ನಾನು ಡಿಸಿ ಕೇಳಿದೆ, ಡಿಸಿ ಹೇಳ್ತಾರೆ ನನಗೆ ಫೈರ್ ಫೋರ್ಸ್ನವರಿಂದ ಮತ್ತೆ ಪೊಲೀಸ್ನವರಿಂದ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಕೊಟ್ಟಿದ್ರು, ರಿಪೋರ್ಟ್ ಕೊಟ್ಟಿದ್ರು ಅಂತ ಹೇಳ್ತಾರೆ. ಬಟ್ ಅವರು ಪರ್ಸನಲ್ ಆಗಿ ವಿಸಿಟ್ ಮಾಡಬೇಕಾಗಿತ್ತು. ನನ್ನ ಪ್ರಕಾರ ಡಿಸಿನೂ ಕೂಡ ಪರ್ಸನಲ್ ಆಗಿ ವಿಸಿಟ್ ಮಾಡಬೇಕಾಗಿತ್ತು. ಮತ್ತೆ ಯಾರು ರಿಪೋರ್ಟ್ ಕೊಟ್ಟಿದ್ದಾರೆ, ನೋ ಅಬ್ಜೆಕ್ಷನ್ ರಿಪೋರ್ಟ್ ಕೊಟ್ಟಿದ್ದಾರೆ, ಅವರು ಪ್ರಾಪರ್ ಆಗಿ ಎಕ್ಸ್ಪ್ಲೋಸಿವ್ ಆಕ್ಟ್ ನಲ್ಲಿ ಏನೇನು ರಿಕ್ವೈರ್ಮೆಂಟ್ಸ್ ಇದೆ ಅವನ್ನೆಲ್ಲ ನೋಡಿ ಮಾಡಬೇಕಾಗಿತ್ತು. ಬಿಕಾಸ್ ದಿ ಲೈಸೆನ್ಸ್ ಹ್ಯಾಸ್ ಬಿನ್ ಇಶ್ಯೂಡ್ ಅಂಡರ್ ದಿ ಎಕ್ಸ್ಪ್ಲೋಸಿವ್ ಆಕ್ಟ್. ಆ ಎಕ್ಸ್ಪ್ಲೋಸಿವ್ ಆಕ್ಟ್ ನಲ್ಲಿ ಏನೇನು ರಿಕ್ವೈರ್ಮೆಂಟ್ಸ್ ಇದೆ ಅದನ್ನೆಲ್ಲ ನೋಡಿ ಕೊಡಬೇಕಾಗಿತ್ತು. ಸೊ ದೇರ್ ಇಸ್, ಆ ಡಿಸಿ ಅವರು ಕೂಡ ಸ್ಥಳ, ಅವರು ಕೊಡಕ್ಕೂ ಮುಂಚಿತವಾಗಿ ಸ್ಥಳ ವಿಸಿಟ್ ಮಾಡಿ ಕೊಡಬೇಕಾಗಿತ್ತು. ಬಹುಶಃ ಅದು ಮಾಡದಾಗ ಕಾಣಿಸೋದಿಲ್ಲ ನನಗೆ. ಸೊ ಒಟ್ಟಾರೆಯಾಗಿ ದಿಸ್ ಇಸ್ ಟು ಬಿ ಪ್ರಾಪರ್ಲಿ ಎನ್ಕ್ವೈರ್ಡ್ ಇನ್ ಟು. ಅದಕ್ಕೆ ನಾನು ಈ ಎನ್ಕ್ವೈರಿಯನ್ನ ಸಿಐಡಿಗೆ ಕೊಡ್ತಾ ಇದ್ದೀನಿ. ಜೊತೆಗೆ ಮೃತರ ಕುಟುಂಬದವರಿಗೆ ಈಗಾಗಲೇ ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ ಅನೌನ್ಸ್ ಮಾಡಿದ್ದಾರೆ, ನಿನ್ನೆ ರಾತ್ರಿನೇ 5 ಲಕ್ಷ ರೂಪಾಯಿಗಳನ್ನ ಕೊಡ್ತೀವಿ ಸರ್ಕಾರದಿಂದ ಅಂತೇಳಿ ಘೋಷಣೆ ಮಾಡಿದ್ದೀವಿ ಮೃತರಿಗೆ. ಮತ್ತೆ ಇಂಜೂರ್ಡ್ ಇದಾರಲ್ಲ, 4 ಜನ ಇಂಜೂರ್ಡ್ ಇದ್ದಾರೆ. ಅದರಲ್ಲಿ ಒಬ್ಬ ರಾಮಸ್ವಾಮಿ ರೆಡ್ಡಿ ಅವ್ರ ಮಗ, ಒಬ್ಬ ನವೀನ್ ಅಂತ. ಅದಲ್ಲದೆ 3 ಜನ ಇದ್ದಾರೆ. ಅವ್ರಿಗೆ ಆಸ್ಪತ್ರೆ ಟ್ರೀಟ್ಮೆಂಟ್ ಚಾರ್ಜ್ ಅನ್ನ ಕೊಡ್ತಕ್ಕಂಥದ್ದನ್ನು ಮಾಡ್ತೀವಿ. ಎಲ್ಲ ಟ್ರೀಟ್ಮೆಂಟ್ ಚಾರ್ಜ್ ಅನ್ನು ಕೂಡ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ, ಸರ್ಕಾರ ಮಾಡ್ತದೆ. ಸೊ ಇದನ್ನ ತನಿಖೆ ಮಾಡಿ ತಪ್ಪಿತಸ್ಥರ ಮೇಲೆ ಕ್ರಮ ತಗೊಳ್ತೀವಿ. ಯಾಕೆಂತಂದ್ರೆ 14 ಜನ ಸತ್ತಿದ್ದಾರೆ. ಇದು ಒಂದು ಎ ಬಿಗ್ ಟ್ರಾಜಿಡಿ. ದಿಸ್ ಎ ವೆರಿ ಬಿಗ್ ಟ್ರಾಜಿಡಿ. ನಾನು ಅವರೆಲ್ಲ ಸತ್ತವರ ಕುಟುಂಬದವರಿಗೆ ನಾನು ಸಾಂತ್ವನ ಹೇಳಲಿಕ್ಕೆ ಬಯಸ್ತೇನೆ. ಸತ್ತವರ ಆತ್ಮಕ್ಕೂ ಕೂಡ ಶಾಂತಿ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತೆ ಅವರೆಲ್ಲ ಕುಟುಂಬ ವರ್ಗದವರಿಗೆ ಅವ್ರ ಸಾವನ್ನು ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡ್ಲಿ. ಯಾಕಂದ್ರೆ ಎಲ್ಲ ಯಂಗ್ಸ್ಟರ್ಸ್, ಸ್ಟೂಡೆಂಟ್ಸ್, ಅವ್ರ ಸಾವನ್ನು ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ. ಮತ್ತೆ ಯಾರ್ಯಾರು ಇದರಲ್ಲಿ ತಪ್ಪಿತಸ್ಥರಿದ್ದಾರೆ, ಈಗಾಗಲೇ ಕೇಸ್ ರಿಜಿಸ್ಟರ್ ಆಗಿದೆ. ರಾಮಸ್ವಾಮಿ ರೆಡ್ಡಿನ, ಆಮೇಲೆ ಯಾರನ್ನ ಅರೆಸ್ಟ್ ಮಾಡಿದ್ದೀರಿ? ಬಿಲ್ಡಿಂಗ್ ಓನರ್, ಇದನ್ನ ಅಂಗಡಿ ಓನರ್ ಮತ್ತೆ ಅನಿಲ್, ರಾಮಸ್ವಾಮಿ ರೆಡ್ಡಿ, ನವೀನ್,
ಅನಿಲ್ ಇವ್ರನ್ನೆಲ್ಲ ಅರೆಸ್ಟ್ ಮಾಡಿದೀವಿ ಈಗಾಗಲೇ. ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಆಗಿದೆ. FIR ನಂಬರ್ 417/2023 ಅಂಡರ್ ಸೆಕ್ಷನ್ಸ್ 285, 286, 337, 338, 427, 304 ಈ ಸೆಕ್ಷನ್ ಕೆಳಗಡೆ ಅವ್ರ ಮೇಲೆ FIR ರಿಜಿಸ್ಟರ್ ಆಗಿದೆ. ಅವ್ರ ಮೇಲೆ ತನಿಖೆ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಸರ್. ಎರಡು ಲೈಸೆನ್ಸ್ ಇದ್ದಿದ್ದು ಸ್ಟೋರೇಜ್ ಅಲ್ಲ ಸೇಲ್ಸ್ ಇದೆ. ಸ್ಟೋರೇಜ್ ಮಾಡಕ್ಕೂ ಲೈಸೆನ್ಸ್ ಇತ್ತು. ಹೌದೌದು, 2 ಲೈಸೆನ್ಸ್ ಇದ್ವಲ್ಲ, ಸೇಲ್ಸು ಸ್ಟೋರ್ ಮಾಡಕ್ಕೆ. ಇಲ್ಲಿಂದಲೇ ಸೇಲ್ ಮಾಡ್ತಿದ್ರು. ಸ್ಟೋರೇಜ್ ಮಾಡಕ್ಕೂ ಲೈಸೆನ್ಸ್ ಇತ್ತು. ಲೈಸೆನ್ಸು ಸ್ಟೋರ್ ಎರಡಕ್ಕೂ. ಅದಕ್ಕೆ ಲೈಸೆನ್ಸ್ ನೋಡ್ಬೇಕು. ನಾನು ನೋಡಿಲ್ಲ, ಲೈಸೆನ್ಸ್ ನೋಡಿಲ್ಲ. ಅಲ್ಲಿ ಏನೇನು ಕಂಡೀಷನ್ಸ್ಗಳಿದಾವೆ, ಏನೇನಿದಾವೆ ಅಂತ. ಈಗ ನೋಡಿ, ಪರ್ಮನೆಂಟ್ ಲೈಸೆನ್ಸ್ ಟು ಪೊಸೆಸ್ ಅಂಡ್ ಸೆಲ್ ಫ್ರಮ್ ಎ ಶಾಪ್ at any one time not exceeding 1,000 kgs of manufactured firework of class 7 division 2 subdivision 2. So that is the one license. The annual fee 500 rupees. Second license is valid following kinds and quality of explosives. License is valid for the following purpose: selling cricket spoon ಕ್ರ್ಯಾಕರ್ಸ್ ಓನ್ಲಿ. ಬಹುಶಃ ಇದಕ್ಕೆ ಲೈಸೆನ್ಸ್ ಇದ್ದಾಗಿಲ್ಲ. ಸ್ಟೋರ್ ಮಾಡಕ್ಕೆ, ಮಾರಾಟ ಮಾಡಕ್ ಮಾತ್ರ ಲೈಸೆನ್ಸ್. 1,000 kg ಇಟ್ಕೊಂಡು ಮಾರಾಟ ಮಾಡಕ್ಕೆ ಲೈಸೆನ್ಸ್ ಇದ್ದು. ಇನ್ಸಿಡೆಂಟ್ ಆಗೋದು ಎಷ್ಟು ಇತ್ತು ಸರ್? ಫೈರ್ ಕ್ರ್ಯಾಕರ್ಸ್ ಅದೆಲ್ಲ ಲೆಕ್ಕ ಹೇಳಕ್ಕಾಗ್ತದೆ. ಸ್ಟ್ರಿಕ್ಟ್ ರೆಗ್ಯುಲೇಷನ್ಸ್ ಬೇರೆ ತಗೊಳ್ತೀರಾ? ದೀಪಾವಳಿ ಹಬ್ಬ ಬರುತ್ತೆ, ಇದೆಲ್ಲ ಬಲ್ಕ್ ಆಗಿ ಮಾಡ್ತಾರೆ. ಸ್ಟ್ರಿಕ್ಟ್ ಆಕ್ಷನ್ಸ್ ಏನಾದ್ರು ಮುಂದಕ್ಕೆ ತಗೊಳ್ತೀರಾ? ಮುಂದಕ್ಕೆ ಅದ್ರ ಬಗ್ಗೆ ಮುಂದೆ ಕ್ರಮ ತಗೊಂತೀವಿ. ನಾವು ಮುಂದೆ ಏನ್ ತಗೋಬೇಕು ಅನ್ನೋದನ್ನು ಚರ್ಚೆ ಮಾಡಿ ವಿಲ್ ಟೇಕ್ ಎ ಡಿಸಿಷನ್. ಬಟ್ ಈಗ ಈ ಅನಾಹುತ ಆಗಿದೆಯಲ್ಲ, ಈ ಅನಾಹುತಕ್ಕೆ ಕಾರಣಕರ್ತರು ಯಾಕಾಯ್ತು, ಹೇಗಾಯ್ತು ಅನ್ನೋದ್ರ ಬಗ್ಗೆ ತನಿಖೆ ಮಾಡಿಸ್ತೀವಿ. CID ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.